ಕೋಳಿ ನಮಗೆ ತಮಿಳ ಕನ್ನಡವ ಕಾಲಾಗೆ ಓದಿದ್ದಂತೆ ಪರವಾಗಿಲ್ಲ ಬಿಡು ನಿಮ್ ಕಾಲಾಗ ಹೋದ್ರು ಪರವಾಗಿಲ್ಲ ಒಂದು ಕೋಳಿ ಬೇಕು ಕೋಳಿ ಬರಲ್ಲ ಆಂಟಿ ಗಂಟೆ ಹೊಡಿಬೇಡಿ ಅಂತ ಗಂಟೆ ಹೊಡಿಬೇಡ ನನಗೆ ಬೇಕು ಏನಾಯ್ತು ಚಿನ್ನು ಏನಾಯ್ತಪ್ಪ ಏನಾಯ್ತು ಏನಾಯ್ತು ನಮ್ದು ಅವ್ರದಂತೆ ಕೊಟ್ಬಿಡು ಕೋಳಿ ಅವ್ರದ್ದು ಕೊಟ್ಬಿಡು ನಮ್ದಲ್ಲ ನಮ್ದಲ್ಲ ಕೊಟ್ಬಿಡು ಅವ್ರದ್ದು ಯಾಕೆ ಏನು ನೋ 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 ನಿನ್ಗೊಬ್ಬನಿಗೆ ಇಂಗ್ಲೀಷ್ ಬರೋದ ಕೊಟ್ಬಿಡು ಅವ್ರದಂತೆ ಪಪ್ಪು ಅವ್ರದ್ದು ಕೋಳಿ ಕೊಟ್ಬಿಡು ನಮಗೆ ಬೇಡ ಕೊಟ್ಬಿಡು ನಮ್ಮ ಕೈ ಕಚ್ಚಿದ್ರೆ ಇವಾಗ ನಿನ್ಗದು ಇವ್ರಿಗೆ ಎಷ್ಟು ಬೈತಾನೋ ಇವಾಗ ಕಟ್ ಮಾಡುತ್ತೆ ಜನ ಅದಕ್ಕೆ ಯಾರು ಇಲ್ಲ ಇವತ್ತು ನಂಗೆ ಭಯ ಪಾಪು ನನ್ನ ಹತ್ರ ಬರಬೇಡ ಪ್ಲೀಸ್ ಇವಾಗ ಕಟ್ ಮಾಡ್ತಾರೆ ಅದನ್ನ ಕಟ್ ಮಾಡ್ತಾರೆ ಅವ್ರು ಇವಾಗ ಕಟ್ ಮಾಡ್ತಾರೆ ಅದನ್ನ ಮಾಮಿ ಕೊಟ್ಬಿಡ್ತಾರೆ ಇವಾಗ ಕಸಕ್ಕಾಗ್ತವ್ರೆ ನಾಯಿಗೆ ಅದಕ್ಕೆ ಏನು ಖಾರ ಕೊಡ್ಬೇಕು ಕಸಕ್ಕಾಗ್ತವ್ರೆ ನಾಯಿಗೆ ಕರ್ಕೊಂಡು ಅದೇನು ಇರುಮ ನಿನಗೆ ಕೊಡ್ತೀನಿ ಕೊಡ್ತೀನಿ ಕೊಡ್ತಾರೆ ಇದು ಇದು ಹೌದು ಸಾಕು ಎಲ್ಲ ಕತ್ತಿ ಕರ್ಕೊಂಡ அதுக்கு ಫಸ್ಟ್ ಇದೆಲ್ಲ ಇಟ್ಟು ಉಪ್ಪು ಪಪ್ಪು
ಇಲ್ಲೇ ಕಟ್ ಮಾಡ್ತಾರಾ? ಇಲ್ಲ ಅದೇ அம்மா அந்த கவர் காலி பிடிக்க பூ கவர் இது கட் பண்ணிட்டாங்கன்னா அதில் போட்டு தான் இல்லை கவரெல்லாம் இதாகிடுச்சு இது பத்தாரி கிலோ வரும் பத்தாரி கிலோ ರಂಜನ್ ಕೊಡ್ತಾರೆ ಎಷ್ಟು ಆಗ್ತಾರೆ ಬದಲು ಅನ್ನ ಕೊಡೋದೇ கொஞ்சம் தூரம்